ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಷಯ ದೊಡ್ಡಪತ್ರೆ ಅಂತ. ಈ ದೊಡ್ಡಪತ್ರೆಯನ್ನು ತಾವುಗಳು ತಮ್ಮ ಮನೆಯಲ್ಲಿ ಪಾಟುಗಳಲ್ಲಿ ಈ ಗಿಡವನ್ನು ಬೆಳೆಯಬಹುದು. ಅಲ್ಲದೆ ತೋಟಗಳಲ್ಲಿ ಸಹ ಈ ಪತ್ರೆಯನ್ನು ಬೆಳೆದುಕೊಳ್ಳಬಹುದು. ಇದು ತುಂಬ ಉಪಯುಕ್ತವಾದ ಔಷಧೀಯ ಗಿಡವಾಗಿದೆ. ಇದು ನೀವು ಮನೆಯಲ್ಲಿ ಚಟ್ನಿ ಮಾಡುವಾಗ 5-6 ಎಲೆಗಳನ್ನು ಚಟ್ನಿಯಲ್ಲಿ ಬೆರೆಸಿ ಚಟ್ನಿ ಮಾಡಿ ಚಪಾತಿ ದೋಸೆ ತಿನ್ನುವಾಗ ತಿಂದರೆ ಮನೆಯವರೆಲ್ಲರಿಗೂ ಸಹ ಶೀತ ಕಫ ಕೆಮ್ಮು ಮುಂತಾದವುಗಳ ಕಾಯಿಲೆಗಳು ಬರುವುದಿಲ್ಲ. ಆದರೆ ಕೆಮ್ಮು ಶೀತ ಬಂದಾಗ ಇದರ ಎಲೆಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ 2-3 ದಿವಸದಲ್ಲಿ ಇದು ಕೆಮ್ಮನ್ನು ವಾಸಿ ಮಾಡುವ ಶಕ್ತಿ ಈ ಗಿಡಕ್ಕೆ ಇದೆ. ಅಲ್ಲದೆ ಮನೆಯ ಹತ್ತಿರ ಈ ಗಿಡಗಳನ್ನು ಬೆಳೆಸಿದರೆ ಇದರ ವಾಸನೆಯು ಸುಮಧುರವಾಗಿ ಬರುವುದರಿಂದ ಈ ವಾಸನೆಗೆ ಹಾವುಗಳು ಹತ್ತಿರ ಬರುವುದಿಲ್ಲ ಎಂದು ಹಿರಿಯರು ಹೇಳುತ್ತಾರೆ. ಹೀಗೆ ಈ ದೊಡ್ಡಪತ್ರೆಯು ಹಲವಾರು ಔಷಧಿಯುಕ್ತ ಗುಣಗಳನ್ನು ಹೊಂದಿರುವುದರಿಂದ ತಾವುಗಳು ಇದನ್ನು ಬೆಳೆಸಿ ಉಳಿಸಿ ಉಪಯೋಗಿಸಿಕೊಳ್ಳಬೇಕೆಂದು ನಿಮಗೆ ಈ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು.